ಆಶ್ವಯುಜ ಶುಕ್ಲ ನವಮಿಯಂದು ಆಯುಧ ಪೂಜೆಯನ್ನು ಆಚರಿಸಲಾಗುತ್ತದೆ. ಈ ದಿನ ದೇವಾಲಯ, ಮನೆ, ಕಾರ್ಖಾನೆ, ಅಂಗಡಿ, ಯಂತ್ರೋಪಕರಣ ಹಾಗೂ ವಾಹನವನ್ನು ಶುಚಿಗೊಳಿಸಿ ತಳಿರು ತೋರಣಗಳಿಂದ ಸಿಂಗರಿಸಬೇಕು. ಹೀಗೆ ಸಿಂಗರಿಸಿದ ಆಯುಧಗಳನ್ನು ಸಾಲಾಗಿ ಜೋಡಿಸಿ ಅರಿಶಿನ ಹಾಗೂ ಕುಂಕುಮವನ್ನು ಹಚ್ಚಬೇಕು. ದೇವಿಯನ್ನು ಕಲ್ಪೋಕ್ತ ರೀತಿಯಲ್ಲಿ ಅರ್ಚಿಸಿದ ನಂತರ ಆಯುಧ ಹಾಗೂ ವಾಹನಗಳಿಗೆ ಹೂವನ್ನು ಹಾಕಿ ಪೂಜಿಸಬೇಕು. ವಾಸು ಅಗರಬತ್ತಿ ಮತ್ತು ಕರ್ಪೂರವನ್ನು ಬೆಳಗಿಸಿ ಆರತಿ ಮಾಡಬೇಕು. ಈಡಗಾಯಿಯನ್ನು ಒಡೆದು ಕುಂಬಳಕಾಯಿ ಅಥವಾ ನಿಂಬೆ ಹಣ್ಣನ್ನು ಕೆಟ್ಟ ದೃಷ್ಟಿ ಬೀಳದಂತೆ ನಿವಾಳಿಸಿ ಒಡೆಯುವ ಪದ್ಧತಿಯೂ ಇದೆ. ದೇವಿಗೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಹಾಗೂ ಇತರೆ ಸಿಹಿ ಪದಾರ್ಥಗಳನ್ನು ನೈವೇದ್ಯವನ್ನಾಗಿ ಸಮರ್ಪಿಸಬೇಕು. ತಾಂಬೂಲ ಮತ್ತು ಪ್ರಸಾದವನ್ನು ಸ್ನೇಹಿತರಿಗೆ ಹಾಗೂ ಕುಟುಂಬದವರಿಗೆ ನೀಡಬೇಕು. ಅದರಲ್ಲೂ ಮಂಡಕ್ಕಿ ಅಥವಾ ಕಡಲೆಪುರಿಯನ್ನು ಪ್ರಸಾದವನ್ನಾಗಿ ಹಂಚುವುದು ಈ ಆಚರಣೆಯ ವಿಶೇಷತೆಯಾಗಿದೆ. ಪೂಜೆಗೆ ಇಟ್ಟ ಆಯುಧ ಅಥವಾ ವಾಹನಗಳನ್ನು ಮಾರನೆಯ ದಿನ ಅಂದರೆ ವಿಜಯದಶಮಿಯಂದು ಬಳಸುವುದು ವಿಹಿತ. ವಾಸು ಅಗರಬತ್ತಿಯವರಿಂದ ಸರ್ವರಿಗೂ ಆಯುಧ ಪೂಜೆ ಶುಭ ತರಲಿ.